ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಜಯಲಲಿತಾ, ಲಕ್ಷ್ಮೀದೇವಿಯ ಆಪ್ತ ಗೆಳತಿ. ಲಕ್ಷ್ಮಿ ನನಗೆ ಪರಿಚಯವಾಗಿದ್ದು 1994ರಲ್ಲಿ. ಅಲ್ಲಿಂದ ಸುಮಾರು 11 ವರ್ಷಗಳ ಕಾಲ ನನ್ನ ಆತ್ಮೀಯ ಗೆಳತಿಯಾಗಿರಲು, ಮತ್ತೆ 11 ವರ್ಷಗಳ ಕಾಲ ನನ್ನ ಗೆಳತಿ ಮತ್ತು ಸಹೋದ್ಯೋಗಿಯಾಗಿರಲಿ. ಈ ಒಂದು ಗೆಳೆತನದ ಪ್ರಯಾಣದ ಒಂದು ಸುದೀರ್ಘ ಒಡನಾಟದಲ್ಲಿ ಅನೇಕ ವಿಶಿಷ್ಟ ಅನುಭವಗಳನ್ನು ನಾವಿಬ್ಬರು ಪರಸ್ಪರ ಹಂಚಿಕೊಂಡಿದ್ದೀವಿ. ಅನೇಕ ಸಂತೋಷದ ಸಂದರ್ಭಗಳನ್ನು ಒಟ್ಟಿಗೆ ಸಂಭ್ರಮಿಸಿದ್ದೀವಿ. ಪರಸ್ಪರರ ನೋವು ನಲಿವುಗಳಿಗೆ ಕಿವಿಯಾಗಿದ್ದೀವಿ. ಮನದ ದುಗುಡ ದುಮ್ಮಾನಗಳನ್ನು ಹೊರಹಾಕಿಕೊಂಡು ಹಗುರಾಗಿದ್ದೀವಿ. ನಾನು ಅವಳು, ಅವಳಿಗಿಷ್ಟವಾದ ಹಾಡನ್ನು ನಾನು, ನನಗಿಷ್ಟವಾದ ಹಾಡನ್ನು ಅವಳು ಗಂಟೆಗಟ್ಟಲೆ ಗಂಟಲು ಕಟ್ಟುವ ತನಕ ಹಾಡಿಕೊಟ್ಟಿದ್ದೀವಿ. 100 ಮೈಲಿ 1000 ಮೈಲಿ ದೂರ ಅವಳ ಜೊತೆ ನಾನು ಪ್ರಯಾಣವನ್ನು ಮಾಡಿದ್ದೀನಿ. ಪ್ರಯಾಣದ ಸಂದರ್ಭದಲ್ಲಿ ನಾವು ಬಹಳ ಸಂತೋಷವಾಗಿದ್ದೀವಿ. ಇಂತಹ ಒಂದು ಗೆಳೆತನದ ನೆನಪಿನ ಬುತ್ತಿಯಲ್ಲಿ ಅನೇಕ ಅವಿಸ್ಮರಣೀಯವಾದಂತಹ ಸಂದರ್ಭಗಳನ್ನು ನಾನು ನನ್ನ ನೆನಪಿನಲ್ಲಿ ಇವತ್ತಿಗೂ ಕೂಡ ಜತನವಾಗಿರಿಸ್ಕೊಂಡಿದ್ದೀನಿ. ಇವತ್ತು ಭೌತಿಕವಾಗಿ ಲಕ್ಷ್ಮಿ ನಮ್ಮ ಮಧ್ಯೆ ಇಲ್ಲದೇ ಇರ್ಬೋದು, ಆದರೆ ಮಾನಸಿಕವಾಗಿ ಅವಳ ನೆನಪು ಸದಾ ಹಸಿರು. ನನ್ನ ಉಸಿರಿರುವ ತನಕ ಲಕ್ಷ್ಮಿಯ ನೆನಪು ನಮ್ಮೆಲ್ಲರಲ್ಲೂ ಸದಾ ಇರುತ್ತೆ. ಅವಳ ಆ ನೆನಪಿನಲ್ಲಿ ಅವಳದ್ದೇ ಆಗಿರುವಂತಹ ಒಂದು ಕವನವನ್ನು ನಾನಿವತ್ತು ನಿಮ್ಮ ಮುಂದೆ ವಾಚನ ಮಾಡ್ತಾ ಇದ್ದೀನಿ. ಕವನದ ಶೀರ್ಷಿಕೆ ವೇದನೆ. ಮಾಧವ ಮಾಧವ, ಲೋಕವೆಲ್ಲ ದೂರ ಸರಿಯೇ ನೀನೊಬ್ಬ ನಿಂತೆ. ಲೋಕವೆಲ್ಲ ದೂರ ಸರಿಯೇ ನೀನೊಬ್ಬ ನಿಂತೆ. ಸಂಗಾತಿಯಾದೆ, ಮನವರಿತು ಸಲಹಿದೆ, ಸಂತೈಸಿದೆ, ದಣಿವಾರಿಸಿದೆ. ಸಲಹಿದೆ, ಸಂತೈಸಿದೆ, ದಣಿವಾರಿಸಿದೆ. ಹೆಣ್ತನದ ನರುಗಂಪ ಭಾವಗಳ ಇಂಪ ಮರುಕಳಿಸಿದೆ. ನಿನ್ನ ತುಂಟತನದ ಸೆಳೆತದೆ, ಬಾಹುಬಂಧನದ ಬಿಗಿ ಮಿಳಿತದೆ. ಜಗದ ಸೌಂದರ್ಯವೆಲ್ಲ ರಾಧೆಯ ಮಡಿಲಿಗೆ ತುಂಬಿದೆ. ಜಗದ ಸೌಂದರ್ಯವೆಲ್ಲ ರಾಧೆಯ ಮಡಿಲಿಗೆ ತುಂಬಿದೆ. ಎಷ್ಟೆಲ್ಲ ವೇಷ ಹಾಕಿ ಕೆಡವಿದೆ, ಎಷ್ಟೆಲ್ಲ ವೇಷ ಹಾಕಿ ಕೆಡವಿದೆ ನಿನ್ನ ಬಲೆಗೆ ಆ ರಾಧೆಯ. ಒಬ್ಬಂಟಿಯಾಗಿ ಯಾವುದೋ ಕತ್ತಲೆಯ ಕೋಣೆಯಲ್ಲಿ ನರಳುತ್ತಾ ಕುಳಿತ, ಒಂಟಿತನದ ನೋವನುಂಡ, ಬದುಕ ಶೂನ್ಯತೆಗೆ ಬೆದರಿದ ರಾಧೆ ಎಂದೂ ಎಣಿಸಿರಲಿಲ್ಲ ನಿನ್ನ ಇರುವ. ಆ ರಾಧೆ ಎಂದೂ ಎಣಿಸಿರಲಿಲ್ಲ ನಿನ್ನ ಇರುವ. ನಿನ್ನ ಆಗಮನ ಅನಿರೀಕ್ಷಿತ, ನಿನ್ನ ಆಗಮನ ಅನಿರೀಕ್ಷಿತ. ಆದರೂ ಎದೆಯ ಯಾವುದೋ ಮೂಲೆಯಲ್ಲಿ ಅಡಗಿದ ಚಿಗುರಿನ ಬಯಕೆ ಹೇಗೆ ಚಿಮ್ಮಿತು ನಿನ್ನ ಹೆಸರಿಂದ. ಆದರೂ ಎದೆಯ ಯಾವುದೋ ಮೂಲೆಯಲ್ಲಿ ಅಡಗಿದ ಚಿಗುರಿನ ಬಯಕೆ ಹೇಗೆ ಚಿಮ್ಮಿತು ನಿನ್ನ ಹೆಸರಿಂದ. ಬಾಲ್ಯದ ಕನಸುಗಳಿಗೆ ನೀರೆರೆದು ನಿತ್ಯ ಸತ್ಯಗಳನ್ನು ಗೋಚರಿಸುವಂತೆ ಮಾಡಿದ ನಿನ್ನ ಪ್ರೇಮಕ್ಕೆ ಎಷ್ಟು ಪೂಜ್ಯತೆಯನ್ನಿತ್ತಳಯ್ಯ ಆ ರಾಧೆ. ಆ ನಿನ್ನ ಪ್ರೇಮಕ್ಕೆ ಎಷ್ಟು ಪೂಜ್ಯತೆಯನ್ನಿತ್ತಳಯ್ಯ ಆ ರಾಧೆ. ನಿನ್ನ ಪಾವನ ಸ್ಪರ್ಶದೆ ಪುನೀತ ಭಾವಗಳು ಎದೆ ಸೋಂಕಿ, ನಿನ್ನ ಅನಿರೀಕ್ಷಿತ ಆಗಮನದಿಂದ ಇಂದೋ ನಾಳೆಯೋ ತಿಳಿಯದಾಗಿ, ಇಂದೋ ನಾಳೆಯೋ ತಿಳಿಯದಾಗಿ ವರ್ಷಗಳು ಕಳೆದು ಬಳ್ಳಿ ಹಬ್ಬಿ ಮರವ ತಬ್ಬಿ, ಬಳ್ಳಿ ಹಬ್ಬಿ ಮರವ ತಬ್ಬಿ ತನ್ನ ಸಾಮ್ರಾಜ್ಯದ ಸಾಮ್ರಾಜ್ಞಿಯಾಗಿ ಮೆರೆಯುತ್ತಿದ್ದಂತೆ ನಿರೀಕ್ಷಿತ ಗೋಕುಲ ನಿರ್ಗಮನ ಹೇಗೆ ಸಹಿಸಿದಳವಳು. ನಿರೀಕ್ಷಿತ ಗೋಕುಲ ನಿರ್ಗಮನ ಹೇಗೆ ಸಹಿಸಿದಳವಳು. ನಲ್ಮೆಯಿಂದ ತಲೆಯ ನೇವರಿಸುವ, ಚುಂಬನದಿಂದ ಸಾಂತ್ವನವ ನೀವ, ಬಿಗಿಯಪ್ಪುಗೆಯಿಂದ ಜಗವ ಮರೆಸುವ ಇನಿಯ ನೀನಿಲ್ಲದ ಮೇಲೆ ಅವಳಿಗೆ ಮತ್ತಾರು ದಿಕ್ಕು. ಇನಿಯ ನೀನಿಲ್ಲದ ಮೇಲೆ ಅವಳಿಗೆ ಮತ್ತಾರು ದಿಕ್ಕು. ನಿನ್ನ ವಿರಹದಲ್ಲಿ ನರಳಿ, ನಿನ್ನ ವಿರಹದಲ್ಲಿ ನರಳಿ, ನಿನ್ನ ಕೊಳಲನಪ್ಪಿ ನೀನೆಂದೇ ಭ್ರಮಿಸಿ ಮುದ್ದಾಡಿ ಕ್ಷಣಗಳನ್ನು ಯುಗಗಳಂತೆ ಕಳೆದ ಆ ರಾಧೆ ಲೋಕದ ಕಂಗಳಲ್ಲಿ ಏನಾಗಿ ಉಳಿದಳು. ಆ ರಾಧೆ ಲೋಕದ ಕಂಗಳಲ್ಲಿ ಏನಾಗಿ ಉಳಿದಳು. ಪ್ರೇಯಸಿಯಾಗಿ ಹೆಸರು ಪಡೆದಳೆ. ನಿನ್ನ ವಿರಹದಲ್ಲಿ ಬೂದಿಯಾಗಿ ಚರಣಾರವಿಂದಗಳಲ್ಲಿ ಹೊರಳಿ ತನ್ನ ಜನ್ಮ ಸಾರ್ಥಕಗೊಳಿಸಿದಳು ಆ ರಾಧೆ. ತನ್ನ ಜನ್ಮ
ಸಾರ್ಥಕಗೊಳಿಸಿದಳು ಆ ರಾಧೆ. ಅವಳ ಹೆಸರಿಗೆ ನಿನ್ನ ಹೆಸರ ಸೇರಿಸಿ, ಅವಳ ಹೆಸರಿಗೆ ನಿನ್ನ ಹೆಸರ ಸೇರಿಸಿ ಸಂಗಾತಿಯಾಗಿ ಸಲಹಿದ ನೀನೇ ದೂರ ಉಳಿದಾಗ ಏನಾಗಿರಬಹುದು ಅವಳ ಮನದ ಭಾವಗಳು? ಏನಾಗಿರಬಹುದು ಅವಳ ಮನದ ಭಾವಗಳು? ಸದಾ ನಿನ್ನ ಧ್ಯಾನಿಸುತ್ತಾ ಇಡಿಯಾಗಿ ತನ್ನ ಅರ್ಪಿಸಿದ ರಾಧೆ ತನ್ನ ದೇವನ ಅಗಲಿಕೆಯಲ್ಲಿ ಇಷ್ಟು ನೊಂದಿರಬೇಡ. ತನ್ನ ದೇವನ ಆ ಅಗಲಿಕೆಯಲ್ಲಿ ಇಷ್ಟು ನೊಂದಿರಬೇಡ. ಹೊಸಬಾಳ ಕಲ್ಪನೆಯ ತೂಗುಯಿಯಾಲೆಯಲ್ಲಿ ತೂಗುತ್ತಾ ಕುಳಿತಾಗ ಕಡಿದು ಬಿದ್ದಂತಾಗಿ ಎಚ್ಚರಗೊಂಡು ನೊಂದಿರಲೂಬಹುದು. ಕನಸು ನನಸುಗಳ ಗೊಂದಲದಲ್ಲಿ ಮನ ಸಿಲುಕಿರಲು ಸಂತೈಸಲಾರದೆ ಹುಚ್ಚಳಾಗಿರಲೂಬಹುದು. ಕನಸು ನನಸುಗಳ ಗೊಂದಲದಲ್ಲಿ ಮನ ಸಿಲುಕಿರಲು ಸೈರಿಸಲಾಗದೆ ಹುಚ್ಚಳಾಗಿರಲೂಬಹುದು. ನಿನ್ನಿಂದ ನಿನಗಾಗಿ ಧನ್ಯವಾದಗಳು.